ಆಹಾ, ಈ ಸೊಬಗಿನ ಅಲಂಕಾರವು ಎಷ್ಟೊಂದು ಮನೋಹರವಾಗಿದೆ. ವನವ ನೋಡೆ ಮನಕ್ಕೆ ಮೋದ, ಬರದಿಯರು ಶವ ಕಾಳ್ವೆನೋ. ವನವ ನೋಡೆ ಮನಕ್ಕೆ ಮೋದ, ಬರದಿಯರು ಶವ ತಾಳ್ವೆನೋ. ವಿಧ ವಿಧ ಫಲ ಪುಷ್ಪಗಳು, ವಿಧ ವಿಧ ಫಲ ಪುಷ್ಪಗಳು, ಮುದದಿ ನೋಡಲು ಹರುಷವಾಯಿತು. ಮುದದಿ ನೋಡಲು ಹರುಷವಾಯಿತು. ವನವ ನೋಡೆ ಮನಕ್ಕೆ ಮೋದ, ಬರದಿ ಹರುಷವ ತಾಳ್ವೆನೋ. ಆಹಾ, ಈ ಸೊಬಗಿನ ಅಲಂಕಾರವು ಬಗೆ ಬಗೆಯ ತರುಲತೆಗಳಂತೆ ಕಂಗೊಳಿಸಿ ಪ್ರಪಂಚದಲ್ಲಿಯೇ ಇರಬಹುದಾದ ಎಲ್ಲ ಜೀವರಾಶಿಗಳು ಈ ವನದಲ್ಲಿಯೇ ಇರುವಂತಿದೆಯಲ್ಲ. ಆಹಾ, ಈ ಉದ್ಯಾನವನವೇ ಇಷ್ಟೊಂದು ಸುಂದರವಾಗಿದ್ದ ಮೇಲೆ ಈ ಪಟ್ಟಣದ ರಾಜ ರಾಣಿಯರು, ಅವರ ಪುತ್ರ ಪುತ್ರಿಯರು ಇನ್ನೆಷ್ಟು ಸೌಂದರ್ಯ ಸಂಭ್ರಮದಿಂದಿರಬಹುದು. ಇರಲಿ, ಈ ತಂಪಾದ ವೃಕ್ಷದಡಿಯಲ್ಲಿ ಕೆಲ ಕಾಲ ಕುಳಿತು ವಿಶ್ರಾಂತಿಯನ್ನು ಪಡೆಯೋಣ. ಆ ನಂತರ ಮುಂದಕ್ಕೆ ತೆರಳಿದರಾಯಿತು. ಓಹೋ, ಇದೇನಿದು? ನಮ್ಮ ಪಟ್ಟಣದಲ್ಲಿ ಯಾರೋ ಏಕಾಂಗಿಯಾಗಿ ಮಲಗಿರುವಂತೆ ಭಾಸವಾಗುತ್ತಿರುವುದಲ್ಲ. ಇವರನ್ನೊಮ್ಮೆ ಎಚ್ಚರಿಸಿ ನೋಡೋಣವೇನು? ಇದೇನಿದು? ಯಾರೀಕೆ? ನನ್ನನ್ನೇಕೆ ಎಚ್ಚರಗೊಳಿಸಿದಳು? ಕಡಲ ತೆರೆಯಿಂದೊರ ಬರುವ ಸರಸ್ವತಿಯೋ, ಮನಮೋಹಕಗೊಳಿಸೋ ಸುರಸುಂದರಿಯೋ, ಮನಮೋಹಕ ತಾರೆ ಮನಸೂರೆಗೊಂಡ ರತಿಯೋ, ರತಿಯೋ ರತಿಯೋ. ಆಹಾ ಆಹಾ, ಒಳಿವ ಆಗಸದಿ ಸುಳಿವ ನಲ್ಲೆ ನರಿಯಲಿ ತಿಳಿಯಾದ ಹಿಮದಂತೆಯೂ, ಕೊಳದಲ್ಲಿ ಅರಳಿದ ಕೆಂದಾವರೆಯಂತೆಯೂ, ತಾವರೆ ಪುಷ್ಪದಂತೆಯೂ, ಪೂರ್ಣಚಂದ್ರನಂತೆ ಮುಖವುಳ್ಳಾಗಿ ಮೊಗದಲ್ಲಿ ಮಂದಹಾಸದ ಮುಗುಳೆಯನ್ನು ಹೊರಹೊಮ್ಮಿ ಈ ಮನ್ಮಥನ ಜೊತೆಗಾತಿಯಂತಿರುವ ಈ ಸುಂದರಾಂಗಿಯ ಸೌಂದರ್ಯವನ್ನು ಎಷ್ಟು ವರ್ಣಿಸಿದರೂ ತೃಪ್ತಿಯಾಗದು. ಇರಲಿ ರೂಪಸಿ, ಏ ಸೌಂದರ್ಯವತಿ, ಯಾರು ನೀನು? ನಾನು ಈ ಪಟ್ಟಣದ ರಾಜಕುಮಾರನ ಪುತ್ರಿ. ನನ್ನ ಹೆಸರು ರತಿ ಎಂದು. ರತಿ, ರೂಪಿಗೆ ತಕ್ಕಂತೆ ರಚಿಸಿರುವರು ನಿನ್ನ ನಾಮಾಮೃತವನ್ನು. ವರಿಸಿದರೆ ಈಕೆಯನ್ನು ನಾನೇ ಏಕೆ ವರಿಸಬಾರದು? ಅದು ಇರಲಿ, ತಾವು ಯಾರು? ಇಲ್ಲಿಗೆ ಬರಲು ಕಾರಣವೇನು? ಖಂಡಿತವಾಗಿಯೂ ತಿಳಿಸುವೆನು. ನಮ್ಮದು ದ್ವಾರಕಾ ನಗರ. ನಾನು ಕೃಷ್ಣಕುಮಾರ. ನನ್ನ ಹೆಸರು. ಆಹಾ, ನಿಮ್ಮ ಹೆಸರು ಮನ್ಮಥ ಎಂದಲ್ಲವೇ? ಬಹುಕಾಲದಿಂದಲೂ ನಿಮಗಾಗಿಯೇ ನಾನು ಕಾಯುತ್ತಿದ್ದೆನು. ಅದು ಇಂದು ಲಭಿಸಿತು ಪ್ರಿಯ. ಇದೇನಿದು? ಈಕೆಯೂ ಸಹ ನನ್ನ ಮನದಲ್ಲಿ ನೆನೆದು ಕನವರಿಸುವಂತಿದೆಯಲ್ಲ.
ಬಯಸಿದ ನಲ್ಲನ ಕೈ ಹಿಡಿಯುವ ರತಿಯೇ ಬಂದಿಹೆ ನಾನಿಂದು ದೇಶವ ತ್ಯಜಿಸಿ ಬಂದಿಹೆ ನಾನಿಂದು ದೇಶವ ತ್ಯಜಿಸಿ ಬೇಡರತಿ ಬೇಡರತಿ ಮನವು ತಲ್ಲಣಿಪುದು ಮನಕ್ಕೆ ಮುದದಿ ಮನವು ತಲ್ಲಣಿಪುದು ಮನಕ್ಕೆ ಮುದದಿ ಬೇಡ ರತಿ ಬೇಡ. ನಾನು ಬಂದಿರುವ ಕಾರ್ಯವೇ ಬೇರೆ. ಅದು ಅಲ್ಲದೆ ಈ ಪ್ರಪಂಚದ ಆಗು ಹೋಗುಗಳನ್ನು ಅರಿಯದವರು ನಾವು. ಯಾವುದೇ ಕಾರಣಕ್ಕೂ ನಾನು ಈ ದಿನವೇ ಹೊರಟು ನನ್ನ ಜನನಿ ಜನಕರಿಗೆ ಈ ವಿಷಯವನ್ನು ತಿಳಿಸುವೆನು. ಆ ನಂತರ ಬಂದು ನಾನು ಇನ್ನೊಂದು ಸೇರುತ್ತೇನೆ. ಬರಲೇ ರತಿ? ಹೇಳು ರತಿ. ಹೇಳಲಿ ಪ್ರಿಯ, ಏನನ್ನ ಹೇಳಲಿ? ನೀನು ಏನೇ ಹೇಳಿದರೂ ನಾನು ಕೇಳುವೆನು ರತಿ. ಪ್ರಿಯತಮೆ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ. ರತಿ, ಗಾನ ಕೋಗಿಲೆ ನಿನಗೆ ಏನ ಹೇಳಲೆ, ಮುದ್ದು ಕೋಗಿಲೆ ನಿನಗೆ ಏನ ನೀಡಲೆ. ರಾಗ ಸಾಮ್ರಾಜ್ಯದ ರಾಣಿಯೋ ನೀನೇ, ರಾಗ ಸೌಂದರ್ಯವೇ ನಿನ್ನ ಆಭರಣವೇನೇ. ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ, ಕುಣಿಸಿದೆ ನಲಿಸಿದೆ ಹಾಡಿನಿಂದಲೇ. ಗಾನ ಕೋಗಿಲೆ ನಿನಗೆ ಏನ ಹೇಳಲೆ. ಗೆಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ಲೆಂದು ನಲಿಯುತ್ತಿದೆ. ಕಿರುಗೆಜೆ ನಿನ್ನ ಕಾಲಿನಲ್ಲಿ ಗಲ್ಗಲ್ಲೆಂದು ನಲಿಯುತ್ತಿದೆ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಆ ಗೆಜ್ಜೆ ನಾದಕ್ಕೆ ನನ್ನ ಮನದಲ್ಲಿ ಕುಣಿದನು ಮದನ. ಈ ಪ್ರೇಮ ಸಂಗಮಕ್ಕೆ ಆ ಸದ್ದೆ ಸೋಪಾನ. ರತಿ, ಪ್ರಿಯತಮ, ಪ್ರಿಯೆ, ರಂಗ, ಗಾನ
ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ಮತ ಬೀಸಿದ ಸುಮ ಬಾಣ ಎದೆಯಲ್ಲಿ ಒಲವಿನ ರತಿಗಾನ ಮನ್ಮತ ಬೀಸಿದ ಸುಮ ಬಾಣ ಎದೆಯಲ್ಲಿ ಒಲವಿನ ರತಿಗಾನ ಈ ಪ್ರೇಮ ಸ್ಪರ್ಶಕ್ಕೆ ನಲ್ಲೇ ಎದೆಯಲ್ಲಿ ಸರಸದ ಜ್ವಾಲೆ ಸ್ಪರ್ಶಕ್ಕೆ ನಲ್ಲೇ ಒಡಲಲ್ಲಿ ಸರಸದ ಜ್ವಾಲೆ ಪ್ರೇಮದ ಸ್ವರ್ಗದಲ್ಲಿ ಆಡೋಣ ಉಯ್ಯಾಲೆ ರತಿ ಪ್ರಿಯ ಏಯ್ ಪ್ರಿಯತಮೆ ಪ್ರಾಣವಲ್ಲಭ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಮುದ್ದು ಕೋಗಿಲೆ ನಿನಗೆ ಏನ ನೀಡಲೇ ರಾಗ ಸಾಮ್ರಾಜ್ಯದ ರಾಣಿಯೋ ನೀನೇ ರಾಗ ಸೌಂದರ್ಯವೇ ನಿನ್ನ ಆಭರಣವೇನೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಕುಣಿಸಿದೆ ನಲಿಸಿದೆ ಆಡಿನಿಂದಲೇ ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಪ್ರಿಯೆ ಪ್ರಿಯೆ ಪ್ರಾಣವಲ್ಲಭ ಪ್ರಾಣಕಾಂತಿ ನಮ್ಮೈ ಸಂಗಮಕ್ಕೆ ಆಸಕ್ತಿ ಸೋಪಾನ ಓ ಪ್ರಿಯ ಪ್ರಿಯತಮೆ ಹೃದಯ ರಾಜನೇ ನಿನಗೆ Thank you.
ಹೇಗೋ ಬಂದಿರುವಿರಿ, ಹಾ. ಹಾಗೆ ನನ್ನ ತಂದೆ ತಾಯಿಯನ್ನು ಒಮ್ಮೆ ಮಾತನಾಡಿಸಿಕೊಂಡು ಹೋಗಬಹುದಲ್ಲವೇನು? ಬೇಡ ರತಿ, ಬೇಡ. ಅವರಿಗೆ ಈಗಲೇ ಈ ವಿಷಯವನ್ನು ತಿಳಿಸುವುದು ಬೇಡ. ಇನ್ನು ಕೆಲ ಕಾಲ ಈ ಉದ್ಯಾನವನದಲ್ಲಿ ನಾವಿಬ್ಬರು ಕಾಲ ಕಳೆಯೋಣವೇ? ಹಾಗೆ ಆಗಲಿ ಪ್ರಿಯತಮ. ಹಾಗೆ ಆಗಲಿ. ಪ್ರಿಯತಮೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಓ ನಲ್ಲೇ ಓ ನಲ್ಲೇ ಓ ನಲ್ಲೇ ಓ ನಲ್ಲೇ, ಏನೋ ಮೋಡಿ ಮಾಡಿದೆಯಲ್ಲೇ ನಿನ್ನೆ ನಗುವಲ್ಲೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಸಪ್ತ ಸ್ವರದ ದನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ. ಸಪ್ತ ಸ್ವರದ ದನಿಯವಳೇ, ಕಾಮನ ಬಿಲ್ಲಿನ ಕಣ್ಣವಳೇ. ನೀ ನನಗೆ ಸಖಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ಮನ್ಮಥನಿಗೆ ಸಖಿಯಾದವಳೇ, ಕಾಣದ ಸುಖವನ್ನು ತಂದವಳೇ. ಬಾಬಾರೇ ರತಿ, ಹೇಳಿ ಪ್ರಿಯ. ಬಾಬಾರೇ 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 ಬಾರೇ ನನ್ನವಳೇ. ರತಿ, ಹಾ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ಲೋಕ ಸುಂದರಿಯೇ. ಗಮ ಗಮ ಗಮಿಸಿದೆ ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ. ಗಮ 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 ಗಮಿಸಿದೆ ಗಮಕಗಳು ನಲ್ಲೇ ನಿನ್ನಿ ನಡೆಯೊಳಗೆ. ನಲಿದಿದೆ ಸುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ನಲಿದಿದೆ ಸುತಿಲಯ ಪ್ರಾಸಗಳು ನಲ್ಲೇ ನಿನ್ನಿ ಮಾತೊಳಗೆ. ಬಾಬಾರೇ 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 ಬಾರೇ ನನ್ನವಳೇ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ, ಭೂಲೋಕ ಸುಂದರಿಯೇ. ಪ್ರಿಯತಮ, ಪ್ರಿಯೆ, ನಾವಿನ್ನು ಹೋಗೋಣವೇನು? ಇಷ್ಟು ಬೇಗ ಬೇಡ ರತಿ, ಆಹಾ, ಇನ್ನೂ ಕಾಲ ಈ ವನದಲ್ಲಿಯೇ ನಲಿಯೋಣ.
ನಲಿಯೋಣವೇನು? ನಿನಗೆ ಇಷ್ಟವಿದ್ದರೆ ಹಾಗೆ ಹಾಗೆ. ಪ್ರಿಯಾ, ಪ್ರಿಯತಮೆ. ಹಾ, ಓ ಪ್ರಿಯತಮೆ, ಓ ಪ್ರಿಯತಮೆ. ಪ್ರಿಯತಮ, ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ. ಏತಕ್ಕೆ ಈತರೆ ನನ್ನೊಲವಿನ ಅಕ್ಕರೆ. ಏತಕ್ಕೆ ಈತರೆ ನನ್ನೊಲವಿನ ಅಕ್ಕರೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ. ಒಲವಿನಲ್ಲಿ ನನ್ನೊಲವಿನಲ್ಲಿ ಮನವೂ ಕಾದಿದೆ. ಓ ಪ್ರಿಯತಮೆ, ಓ ಪ್ರಿಯತಮೆ. ಪ್ರಿಯತಮೆ, ಪ್ರಿಯಾ, ಹಾಗೆ ಪ್ರಿಯತಮ. ಪ್ರಿಯತಮೆ. ನನ್ನ ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಆಸೆಗೆ. ಪ್ರೇಮದ ಗೆಳತಿಗೆ ಹೃದಯವ ಅರ್ಪಿ ಪೂಜೆಯ ಮಾಡುವೆ. ಕಾಮನ ಬಿಲ್ಲನು ಆಸುವೆನಲ್ಲೇ ನಿನ್ನ ಆಸೆಗೆ. ಪ್ರೇಮದ ಗೆಳತಿಗೆ ಹೃದಯವ ಅರ್ಪಿ ಪೂಜೆಯ ಮಾಡುವೆ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ. ಅಂತರಂಗ ಸಖಿಯೇ ನನ್ನೊಲವಿನ ತಾರೆಯೇ. ಕಾಯಿಸದೆ ನೋಯಿಸದೆ ಬಾರೇ ಸನಿಹಕ್ಕೆ. ಕಾಯಿಸದೆ ನೋಯಿಸದೆ ಬಾರೇ ಸನಿಹಕ್ಕೆ. ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ, ಓ ಪ್ರಿಯತಮೆ. ಪ್ರಿಯತಮ, ಪ್ರಿಯೆ, ಏಕೋ ಎಂತ ಪ್ರಿಯತಮ. ಹೇಳು ಪ್ರಿಯೆ. ಸುಂದರಂಗ, ಸುಂದರಂಗಿ, ಏಕೋ ಕಾಣೆನು ಎಂತೋ ಅರಿಯೆನು ಇಂಥ ಸುಖಲೋಭ ಸುಖದ ಸುಖಗಾನ. ಏಕೋ ಎಂತೋ ಪ್ರಣಯ ಗಾಳಿ ಬೀಸಿ ಮನದೊಡಾಸೆ. ಪ್ರಿಯತಮೆ. ಪ್ರಣಯ ಗಾಳಿ ಬೀಸಿ ಮನದೊಡಾಸೆ. ಮನವು ಸೋತಿದೆ, ಮನವು ಸೋತಿದೆ ಅಣ್ಣಾಯಿತು ಜೀವ. ಪ್ರಿಯೆ, ಪ್ರಿಯತಮ, ಏಕೆ ಬೇಸರವಾಯಿತೇನು? ಇಲ್ಲ ಪ್ರಿಯೆ. ನಗಬಾರದೆ ಪ್ರಿಯ? ನಗಬಾರದೇನು? ನಗುತ್ತಿರಲ್ವೇ? ಹೇಗೆ ಪ್ರಿಯ ನಗುವುದು? ನೀನು ಹೇಳು ಪ್ರಿಯೆ. ಜೀವ ಅಲ್ಲವೇ? ಏಕೋ ಇಂಥ ಜುಮ್ಮೆಂದಿತು ಮನವು
ಬಂಧನವೋ ಏಕೋ ಕಾಣಲು ಇತ್ತುವರಿ ಇಂಥ ಸುಖನೋಗ ಸುಖದ ಸುಖಗಾನ ಸುಖದ ಈಗಲಾದರೂ ಹೋಗೋಣವೇನು? ಹೋಗೋಣ ರತಿ. ಬನ್ನಿ ಪ್ರಿಯತಮ. ನಾರಾಯಣ ನಾರಾಯಣ ದೇವಾ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ನಾರಾಯಣ ನಾರಾಯಣ ದೇವಾ, ಇದು ನಿನ್ನ ಲೀಲೆ. ಭುವನೈಕಾಶಿಲೋಲ ಗೋಪಾಲ ದೇವಾ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ನಾರಾಯಣ ನಾರಾಯಣ ನಂದಕುಮಾರ ನವಗುಣಕಾರ, ನಂದಕುಮಾರ ನವಗುಣಕಾರ, ವಂದಿತ ಗಿರಿಧರ ಗಣಮುರುಳೀಧರ. ನಾರಾಯಣ ವಂದಿತ ಗಿರಿಧರ ಗಣಮುರುಳೀಧರ, ಕಮಲಾರಮಣ ವಿಮಲಾಭರಣ. ನಾರಾಯಣ ಕಮಲಾರಮಣ ವಿಮಲಾಭರಣ, ಅವಿತ ಗುಣಾಶಯಧೀಶ. ಅವಿತ ಗುಣಾಶಯಧೀಶ ದೇವಾ, ಇದು ನಿನ್ನ ಲೀಲೆ. ಭುವನೈಕಾಶಿಲೋಲ ಗೋಪಾಲ ದೇವಾ, ಇದು ನಿನ್ನ ಲೀಲೆ, ಇದು ನಿನ್ನ ಲೀಲೆ. ನಾರಾಯಣ ನಾರಾಯಣ ಜಗದೊಡೆಯನಾದ ಶ್ರೀಕೃಷ್ಣ ಪರಮಾತ್ಮನ ಲೀಲೆಯು ಅಪಾರವಾದುದು. ವಾಸುದೇವನು ದುಷ್ಟ ನಿಗ್ರಹ ಶಿಷ್ಟ ಪರಿಪಾಲಕನಾಗಿ ಈ ಭೂಲೋಕದಲ್ಲಿ ಅವತರಿಸಿ ಅನೇಕ ಲೋಕ ಕಂಟಕರಾದ ದಾನವರನ್ನು ಸಂಹರಿಸಿ, ಆದರೂ ಈಗ ಕುಮಾರ ಮನ್ಮಥನಿಗೆ ಲಗ್ನವನ್ನು ಮಾಡಲು ಯೋಚಿಸಿ ಈ ಕಾರ್ಯವನ್ನು ತನ್ನ ತಂಗಿಯಾದ ದ್ರೌಪದ ದೇವಿಗೆ ನೇಮಿಸಿ ಕನ್ಯಾಣವೇಷಣಿಗೆ ಕಳಿಸಿರುವನು. ನಾರಾಯಣ ನಾರಾಯಣ ಇರಲಿ. ಕಪಟ ನಾಟಕ ಸೂತ್ರಧಾರನಾದ ಶ್ರೀಕೃಷ್ಣ ಪರಮಾತ್ಮನು ಈ ನವನಾಟಕದಲ್ಲಿ ಯಾವ ಅಭಿನಯವನ್ನು ಅಭಿನಯಿಸುವನೋ, ಪಾತ್ರದ ಚಮತ್ಕಾರವನ್ನು ನೋಡುತ್ತಾ ನಾನು ಸಹ ಅದರಲ್ಲಿ ಭಾಗವಹಿಸುವೆನು. ಅದರಿಂದ ಆಗುವ ಆನಂದವನ್ನು ನೋಡಿ ಸಂತೋಷ ಪಡುವೆನು. ನಾರಾಯಣ ನಾರಾಯಣ ಅದು ಸರಿ. ಈಗ ನನ್ನ ಪ್ರಪ್ರಥಮದ ಕಾರ್ಯವೇನು? ಓಹೋ, ಒಳ್ಳೆಯಿತು. ಈಗ ನನ್ನ ನೆನಪಿಗೆ ಬಂದಿತು. ಅನೇಕ ದೇಶಗಳನ್ನು ಸಂಚರಿಸಿ ಮನ್ಮಥನಿಗೆ ಯೋಗ್ಯವಾದ ಕನ್ಯೆಯು ಸಿಗದೆ ಬಳಲಿ ಬೇಸರಗೊಂಡಿರುವ ದ್ರೌಪದ ದೇವಿಗೆ ನಾನೀಗ ಕಾಣಿಸಿಕೊಂಡು ಪ್ರಾರಂಭಿಸುವೆನು ನನ್ನ ಕಲಾದ ಚಾತುರ್ಯವನ್ನು. ನಾರಾಯಣ ನಾರಾಯಣ ಜಗವೊಂದು ನಿನ್ನಯ ನಾಟಕ ರಂಗ, ಜಗವೊಂದು ನಿನ್ನಯ ನಾಟಕ ರಂಗ, ಇದುವೇ ಮನುಜನ ಬಾಳಿನ ರಂಗ. ಜಗವೊಂದು ನಿನ್ನಯ ನಾಟಕ ರಂಗ, ಅರಿಯೇನಯ್ಯ ಅರಿ ನಿನ್ನ ಅಂತರ. ನಾರಾಯಣ ಅರಿಯೇನಯ್ಯ ಅರಿ ನಿನ್ನ ಅಂತರ, ಇದನರಿಯದ ಆಂತರ್ಯವೇನಯ್ಯ. ಇದನರಿಯದ ಆಂತರ್ಯ
ಅನುದಿನ ನಿನಗಿನ್ನು ಮೊರೆಯೋ ಎನ್ನಯ್ಯ ಅನುದಿನ ನಿನಗಿನ್ನು ಮೊರೆಯೋ ಎನ್ನಯ್ಯ ಜಗವೊಂದು ನಿನ್ನಯ ನಾಟಕ ರಂಗ ಇದುವೇ ಮನುಜನ ಬಾಳಿನ ರಂಗ ಜಗವೊಂದು ನಿನ್ನಯ ನಾಟಕ ರಂಗ ನಾರಾಯಣ ನಾರಾಯಣ ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ವರದಾಯಕನೇ ಶ್ರೀ ವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ಶ್ರೀ ವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ಬಾಳಲಿ ನೊಂದೆ ಬಹುದಿನ ಬೆಂದೆ ಬಾಳಲಿ ನೊಂದೆ ಬಹುದಿನ ಬೆಂದೆ ಕಷ್ಟವ ಪಡಲಾರೆ ನಾ ಸ್ವಾಮಿ ಕಷ್ಟವ ಪಡಲಾರೆ ನಾ ಬಾಳಲಿ ನೊಂದೆ ಬಹುದಿನ ಬೆಂದೆ ಕಷ್ಟವ ಪಡಲಾರೆ ನಾ ಸ್ವಾಮಿ ಕಷ್ಟವ ಪಡಲಾರೆ ನಾ ಸೃಷ್ಟಿಯೊಳಗೆ ನೀ ದೇವಾ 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 ಸೃಷ್ಟಿಯೊಳಗೆ ನೀ ಶ್ರೇಷ್ಠನು ನೀನಯ್ಯ ಸೃಷ್ಟಿಯೊಳಗೆ ನೀ ಶ್ರೇಷ್ಠನು ನೀನಯ್ಯ ಸೃಷ್ಟಿಯೊಳಗೆ ನೀ ಶ್ರೇಷ್ಠನು ನೀನಯ್ಯ ಸೃಷ್ಟಿಯೊಳಗೆ ನೀ ಶ್ರೇಷ್ಠನು ನೀನಯ್ಯ ಸೃಷ್ಟಿ ಪಾಲಕ ಎಂಬ ಕಷ್ಟವ ಪರಿಹರಿಸು ಸೃಷ್ಟಿ ಪಾಲಕನೆಂಬ ಕಷ್ಟವ ಪರಿಹರಿಸು ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ವರದಾಯಕನೇ ಶ್ರೀ ವಾಸುದೇವನೇ ದಾರಿ ಕಾಣದೆ ಪರಿತಪಿಸಿದೆ ನಯ್ಯ ನಾನು ದೇಶಗಳನ್ನು ಸಂಚರಿಸಿಕೊಂಡರೂ ಕೂಡ ಎಲ್ಲಿ ಓದುವ ಕಾಣುತ್ತಲೇ ಇಲ್ಲವಲ್ಲ ಹೀಗೇನು ತಾನೇ ಮಾಡಲಿ ಎಲ್ಲಿ ಹುಡುಕಲಿ ಅಣ್ಣನಿಗೆ ಹೀಗೆ ಮುಖವನ್ನು ತೋರಿಸಲಿ ನನಗೊಂದು ದೋಚುತ್ತಿಲ್ಲವಲ್ಲ ನಾರಾಯಣ ನಾರಾಯಣ ಪ್ರಭು ನಿನ್ನ ಜಾನ ಮೋಕ್ಷ ವಿಧಾನ ನಾರಾಯಣ ಪ್ರಭು ನಿನ್ನ ಜಾನ ಮೋಕ್ಷ ವಿಧಾನ ಅಭವ ಬಹುನಟನ ಪ್ರಕೃತಿಯು ನೀನೇ ಪುರುಷನು ನೀನೇ ನಾರಾಯಣ
ನಾರಾಯಣ ನಾರಾಯಣ. ಪೂಜ್ಯರೇ ಪೂಜ್ಯರೇ, ಇದು ನಮಸ್ಕರಿಸುವೆನು. ಓ ದ್ರೌಪದ, ಪಾಂಡವರ ಪಟ್ಟದರಸಿ ಶ್ರೀಕೃಷ್ಣ ಪರಮಾತ್ಮನ ಸಹೋದರಿ. ಹೌದು ಪೂಜ್ಯರೇ. ಪೂಜ್ಯರೇ, ನಾನಿಲ್ಲಿಗೆ ಒಂದು ಕಾರ್ಯ ಸಾಧನೆಗಾಗಿ ಇಲ್ಲಿಗೆ ಬಂದಿರುವೆನು. ನಮ್ಮ ಅಣ್ಣನ ಮಗನಾದ ಮನ್ಮಥನಿಗೆ ಎಲ್ಲಿಯಾದ್ರೂ ತಕ್ಕ ಕನ್ನಿಕೆಯನ್ನು ನೋಡಿಕೊಂಡು ಬಾ ಎಂದು ನನಗೆ ಗೊತ್ತು ಮಾಡಿ ಕಳಿಸಿರುವರು. ಆದರೆ ನಾನಾ ದೇಶಗಳು ಸಂಚರಿಸಿ ಬಂದರೂ ಕೂಡ ಎಲ್ಲಿ ಕೂಡ ಕನ್ನಿಕೆ ದೊರಕುತ್ತಿಲ್ಲ. ದಯಮಾಡಿ ತಿಳಿಸಬೇಕೆಂದು ಕೇಳಿಕೊಳ್ಳುತ್ತೇನೆ ಪೂಜ್ಯರೇ. ನಾರಾಯಣ ನಾರಾಯಣ, ಈಗ ಸರಿ ಹೋಯಿತು. ಅಲ್ಲ ತಾಯಿ, ನೀನಾದರೂ ಪಾಂಡವರ ಪತ್ನಿ, ಅದು ಅಲ್ಲದೆ ಶ್ರೀಕೃಷ್ಣ ಪರಮಾತ್ಮನ ಸಹೋದರಿ. ನಿನ್ನಿಂದ ಸಾಧ್ಯವಿಲ್ಲವೇ? ನಾನಾದರೂ ಬ್ರಹ್ಮಚಾರಿ, ನಾನೇನು ಬಲ್ಲೆ, ನೀನೇಳು. ಪೂಜರೆ, ದಯಮಾಡಿ ಆ ರೀತಿಯಾಗಿ ಹೇಳಬೇಡಿ. ಎಲ್ಲಿಯಾದ್ರೂ ಕನ್ನಿಕೆಯನ್ನು ಗೊತ್ತಿದ್ದರೆ ದಯಮಾಡಿ ತಿಳಿಸಬೇಕೆಂದು ತಮ್ಮಲ್ಲಿ ಬೇಡಿಕೊಳ್ಳುವೇನು ಪೂಜರೆ. ಈಗ ಒಳ್ಳೆ ಕಥೆ ಆಯ್ತಲ್ಲ. ಓ ತಿಳಿಯಿತು, ಈಗ ನನ್ನ ನೆನಪಿಗೆ ಬಂದಿತು. ಆದರೆ ಯಾಕೆ? ಕಮಲಾವತಿ ಪಟ್ಟಣದ ಕಮಲೇಶ ರಾಜನ ಪುತ್ರಿ, ಹೆಸರು ರತಿದೇವಿ. ಆಕೆ ಮನ್ಮಥನಿಗೆ ತಕ್ಕ ಯುವತಿ. ರತಿ ಅಬ್ಬ, ಎಂತ ನಾಮಾಂಕಿತ. ಪೂಜರೆ, ತಮ್ಮ ಆಜ್ಞೆಯಂತೆ ಆಗಲಿ. ನಿಮ್ಮಿಂದ ನನಗೆ ಒಳ್ಳೆ ಸಹಾಯವೇ ಆಯಿತು ಪೂಜರೆ. ನಾನೀಗಲೇ ಕಮಲೇಶ ರಾಜನ ಪಟ್ಟಣಕ್ಕೆ ಹೋಗಿ ಆ ಕನ್ನಿಕೆಯನ್ನು ಗೊತ್ತು ಮಾಡಿಕೊಂಡು ಬರುತ್ತೇನೆ. ನಾನಿನ್ನು ಹೋಗಿ ಬರ್ತೇನೆ ಪೂಜರೆ. ಹಾ ದ್ರೌಪದ, ಬರುತ್ತಿದ್ದೇನೆ. ನುಡಿದಂತೆ ನಡೆಯುವುದಾಗಿ ಮೊದಲು ಆ ಕಮಲೇಶ ರಾಜನಲ್ಲಿ ವರ ಪಡೆದು ಅನಂತರ ವಿಚಾರವನ್ನು ಹೇಳು. ಪೂಜರೆ, ತಮ್ಮ ಆಜ್ಞೆಯಂತೆ ಆಗಲಿ. ನಾನಿನ್ನು ಹೋಗಿ ಬರುತ್ತೇನೆ. ಹೋಗಿ ಬಾ ತಾಯಿ. ನಾರಾಯಣ ನಾರಾಯಣ. ದ್ರೌಪದ ದೇವಿಯು ರತಿಯನ್ನು ಮನ್ಮಥನಿಗೆ ಕೊಟ್ಟು ಲಗ್ನವನ್ನು ಮಾಡುವಂತೆ ಕಮಲೇಶ ರಾಜನಲ್ಲಿ ಪ್ರಾರ್ಥಿಸಲು ಹೋಗುತ್ತಿರುವಳು. ಆದರೆ ರತಿಯನ್ನು ಕೌಂಡಿಗನಿಗೆ ಕೊಡಬೇಕೆಂದು ರಾಕ್ಷಸ ವಂಶದ ಕಂಸನ ಹಕ್ಕ ಶಾಂಕಿ ರಾಣಿ ಹಾಗೂ ಕಮಲೇಶ ರಾಜರಿಬ್ಬರು ಒಪ್ಪಿರುವರು. ಕಮಲೇಶ ರಾಜರಾದರೂ ಕೃಷ್ಣನನ್ನು ಕಂಡರೆ ಕೆಂಡಕಾರಿ ನಿಲ್ಲುವರು. ನಾರಾಯಣ ನಾರಾಯಣ. ಅದು ಅಲ್ಲದೆ ಕೌಂಡಿಗನು ತನ್ನ ಕಲ್ಯಾಣದ ವಾರ್ತೆಯನ್ನು ತಿಳಿದು ತನಗೆ ಮರಣವೇ ಬಾರದಂತೆ ಪರಶಿವನನ್ನು ಕುರಿತು ತಪಸ್ಸು ಮಾಡುತ್ತಿರುವನು. ನಾರಾಯಣ ನಾರಾಯಣ. ಇರಲಿ, ನಾನಾದರೂ ದ್ರೌಪದ ದೇವಿಯು ಮಾಡುವ ಈ ಕಲ್ಯಾಣದ ಕಾರ್ಯದಲ್ಲಿ ಸಹಾಯಕನಾಗುವೆನು. ನಾರಾಯಣ ನಾರಾಯಣ. ಮುರುಳಿ ಮೋಹನ ಕೃಷ್ಣ. ನಾರಾಯಣ ನಾರಾಯಣ. ಮುರುಳಿ ಮೋಹನ ಕೃಷ್ಣ. ಕರಿವರದ ನೃತ ಜನ ಮಂದಾರಿ. ಕರಿವರದ ನೃತ ಜನ ಮಂದಾರಿ. ಮುರುಳಿ ಮೋಹನ ಕೃಷ್ಣ.
ಕರುಣಾಳು ಜಗದೀಶ್ವರ ನಮ್ಮ ಪರಮೇಶ್ವರ. ಎನ್ನೊಡೆಯ ಕರುಣಾಳು ಜಗದೀಶ್ವರ ನಮ್ಮ ಪರಮೇಶ್ವರ. ಓಂಕಾರನೇ ಶಿವಮಯವೋ, ಓಂಕಾರನೇ ಜಗಮಯವೋ, ಈ ಶಿವಮಯವೋ. ಓಂಕಾರನೇ ಶಿವಮಯವೋ. ಪಾರ್ವತಿ, ಸ್ವಾಮಿ, ಸತ್ಯ ಸ್ವರೂಪಿಣಿ ಕಾತ್ಯಾಯಿನಿ, ಸತ್ಯ ಸ್ವರೂಪಿಣಿ ಕಾತ್ಯಾಯಿನಿ, ಬಾರೆ ಪ್ರಿಯರಾಣಿ ದಾಕ್ಷಾಯಿನಿ, ಬಾರೆ ಪ್ರಿಯರಾಣಿ ದಾಕ್ಷಾಯಿನಿ, ಸತ್ಯ ಸ್ವರೂಪಿಣಿ ಕಾತ್ಯಾಯಿನಿ. ಪಾರ್ವತಿ ನಿನ್ನಯ ರೂಪವ ಕಂಡು, ಪಾರ್ವತಿ ನಿನ್ನಯ ರೂಪವ ಕಂಡು, ಎನ್ನಯ ಮನದೊಳು ನಲಿದಾಡೋ ಶಿವನಾರೆ, ಎನ್ನಯ ಮನದೊಳು ನಲಿದಾಡೋ ಶಿವನಾರೆ, ಕೃಪೆ ತೋರಿ ನನಗೆಂದು ನೀ ನೋಡಿ ಬಂದೆ, ಕೃಪೆ ತೋರಿ ನನಗೆಂದು ನೀ ನೋಡಿ ಬಂದೆ, ಸತ್ಯ ಸ್ವರೂಪಿಣಿ ಕಾತ್ಯಾಯಿನಿ, ಬಾರೆ ಪ್ರಿಯರಾಣಿ ದಾಕ್ಷಾಯಿನಿ, ಸತ್ಯ ಸ್ವರೂಪಿಣಿ ಕಾತ್ಯಾಯಿನಿ, ಕಾತ್ಯಾಯಿನಿ, ಕಾತ್ಯಾಯಿನಿ. ಪಾರ್ವತಿ, ಹಿಂದೇಕೋ ನನ್ನ ಮನಸ್ಸು ಭೂಲೋಕದ ಕೆಳಗೆ ಸೆಳೆಯುತ್ತಿರುವುದಲ್ಲ? ಸ್ವಾಮಿ, ಯಾರ ನಿಮ್ಮ ಭಕ್ತ ನಿಮ್ಮನ್ನೇ ಧ್ಯಾನಿಸುತ್ತಾ ತಪಸ್ಸಿಗೆ ಕುಳಿತಿರುವನು? ಪಾರ್ವತಿ, ಆತ ಬೇರೆ ಯಾರೂ ಅಲ್ಲ, ನನ್ನ ಭಕ್ತ ಸಂಯುತ್ಪಲ ನನ್ನ ಮಗ ಕೌಂಟಿಕನು. ನನ್ನನ್ನು ಪಂಚಾಕ್ಷರಿ ಪಂಚಭೂತಗಳಿಂದ ಒಂದು ನನ್ನನ್ನು ಸ್ಮರಿಸುತ್ತಿರುವನು. ಅಲ್ಲಿಗೆ ಹೋಗೋಣ, ನಡೆ. ಹಾಗೆ ಆಗಲಿ ಸ್ವಾಮಿ, ನಡೆಯಿರಿ. ನಮಃ ಶಿವಾಯ. ಓಂ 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 ನಮಃ ಶಿವಾಯ. ಭಕ್ತ ದಾನವತನೆಯ, ಭಕ್ತ ದಾನವತನೆಯ, ನಿನ್ನ ಅಪಾರವಾದ ತಪಸ್ಸಿಗೆ ಪ್ರಸನ್ನನಾಗಿರನು. ನಿನ್ನ ಆರಾಧನೆಯಿಂದ ಎಚ್ಚೆತ್ತು ನಿಂತು ಮಾತನಾಡೋ ದೇವ. ಹೇ ಭಕ್ತ ವತ್ಸಲ, ಮುಕ್ತಿ ಪ್ರದಾಯಕ ಬಂದೆಯ ದೇವ, ಇದೋ ನಿನಗೆ ಅನಂತ ಕೋಟಿಯ ನಮಸ್ಕಾರಗಳು. ಓ ದಯಾ
ನಾನಿನ್ನ ಚರಣದೋಂ ಸ್ಮರಿಸಿ ಬಂದವ ನಿರ್ಮಲಾತ್ಮಕನೇ ಹರಿತೆಯ ಮನ ದೃಷ್ಟಿಯ ಧರೆಗೆ ಆಗಮಿಸಿದೆಯ ಹೇ ಗಂಗಾಧರನೇ ಹೇ ಭಕ್ತ ವತ್ಸಲ ಮುಕ್ತಿ ಪ್ರದಾಯಕ ಬಂದಯ ದೇವ. ಇದೋ ನಿನ್ನ ಈ ದರ್ಶನ ಮಾತ್ರದಿಂದಲೇ ನನ್ನ ಸರ್ವ ಕಾರ್ಯವೂ ಫಲಗೊಂಡವು ದೇವ. ಮಗು ದಾನವಸ್ತನೆಯ, ನೀನು ಮಗಧ ದೇಶದ ಸಂಯುಕ್ತನ ಏಕಮತ ತನೆಯನೆಂದು ಮನನವಾಯಿತು. ಆದರೆ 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 ಎಂಬ ನಿನ್ನ ದ್ಯೋರ್ಥ ನುಡಿ ಏಕೆ ದೇವ? ಯಾವ ಕಲ್ಯಾಣಕ್ಕಾಗಿ ನನ್ನಿಂತ ಇಂತಹ ಪರಿತೋಷಿತವರನ್ನು ಯೋಚಿಸಿ ಕುಳಿತಿರುವೆ ದಾನವೇಂದ್ರ? ಅಸುರ ಪರಂಪರೆಯ ಪರಮ ಜ್ಯೋತೀಶ್ವರೇ, ದೇಹಿ ಎಂದವರ ದಾಗಲೀಗಲಾಂಜದೆ ಕರುಣಿಸು ನನಗೆ ಮರಣವೇ ಬರುವಂತವರವನ್ನು. ಮಗು ದಾನವತನೆಯ, ಈ ಯಾವುದರೊಳಗೆ ಅವತರಿಸುವ ಪ್ರತಿಯೊಂದು ಜೀವರಾಶಿಗಳಿಗೂ ಯಾವುದಾದರೂ ನೆಪದಿಂದ ಮರಣವೊಂದು ಸಾಯಲೇಬೇಕು. ಹೀಗಿರುವಾಗ ಇಂಥವರನ್ನು ಕೊಡಲು ನಾನು ಶಕ್ತನಲ್ಲ. ಇದು ವನಜನಾಭರೆಯ ಕಟ್ಟಳೆ. ನಿನ್ನ ಇಚ್ಛಾ ಮರಣ ಯಾವುದು? ಪರಮೇಶ್ವರ, ಈ ಧರೆಯೊಳಗೆ ಅವತರಿಸಿರುವ ಯಾವ ಜೀವ ಜಂತುಗಳಿಂದಲೂ ನನಗೆ ಮರಣವೇ ಕೂಡದು. ಕೂಡದು ಎಂದರೆ ಅಡಿ ಇಟ್ಟಲ್ಲೆಲ್ಲ ಚಲಿಸುವುದಿಲ್ಲ ಕಾಳ ಸರ್ಪ. ಹಾಗಾದರೆ ಉರುಗವೇರಿ ಗರುಡನಿಂದ ಮರಣ ಹೊಂದಿರುವೆಯಾ? ಏನು ಉರುಗವೈರಿ ಗರುಡನಿಂದಲೇ? ಬೇಡ ಬೇಡ ಎನ್ನೊಡೆಯ. ಉರುಗವೈರಿ ಗರುಡನು ವಿಷ್ಣುವಿನ ವಾಹನ, ಕ್ಷಣಗಾಲ ಉಳಿಗಾಲ ಇರಲಾರದು. ಹೇ ಅರನೇ ಶಂಕರನೇ, ನಿನ್ನ ಪಾದಕ್ಕೆರಗಿ ಬೇಡುವುದೇನೆಂದರೆ ಈ ಧರೆಯೊಳಗೆ ಅವತರಿಸಿರುವ ಯಾವ ಜೀವ ಜಂತುಗಳಿಂದಲೂ ನನಗೆ ಮರಣವೇ ಕೂಡದು. ಧರೆಯ ದುರುಳಿಯರು ನನಗೆ ಶರಣು ಎನ್ನುತ್ತಿರಲಿ, ದಾನಾತ್ಮಕರ ಪಕ್ಷವನ್ನು ವಹಿಸದಿರಲಿ, ವಾಯು ಅಗ್ನಿ ನನ್ನ ಬಳಿ ಸುಳಿಯದಿರಲಿ. ಓರ್ವನಿಂದಲೂ ನನಗೆ ಮರಣವು ನಿಶ್ಚಿತವಾಗಿದ್ದಲ್ಲಿ ಪುಣ್ಯರಾದ ಅಂಗನೆಯರಿಂದ ದೇಹದಂಡುಗೊಳ್ಳಲಿ. ಪರಮೇಶ್ವರ ಎನ್ನೊಳೆಯವರನಾಥ ಸ್ತ್ರೀಯರಿಂದಲೇ ಮರಣ ಸಂಭವಿಸಲೇ. ತಥಾಸ್ತು. ಧನ್ಯ ಧನ್ಯೋತ್ತಮ ಎನ್ನು ಈ ದೂರ ಧೀರ ರಣ ಪ್ರಚಂಡ ಬಂಡರ ಬಂಡ ದೌರ್ದಂಡ ಪ್ರಚಂಡ ಈ ಕೌಂಟಿಕನನ್ನು ಕೆಣಕಿ ಉಳಿವರುಂಟ. ಆದರೆ ಒಂದು ಸತ್ಯ ಗಮನವಿರಲಿ, ಧರಣಿ ಆಳುವ ಧರಣಿ ಮಾತೆಯೋ ಸ್ತ್ರೀ, ನದಿ ಸಾಗರಗಳು ಸ್ತ್ರೀ, ಆಕಾಶವಾಣಿಯೋ ಸ್ತ್ರೀ. ಅದಲ್ಲದೆ ಮೃಗ ಖಗ ಇಂಥ ಸ್ತ್ರೀ ಸ್ವರೂಪಿನಿಂದ ಮರಣವೊಂದು ಅರಿತು ತಿಳಿದು ಬಾಳಿದರೆ ಮಾತ್ರ ನೀನು ಚಿರಂಜೀವಿ. ದುರಂಕಾರದಿಂದ ಮೆರೆಯಲು ಇಚ್ಛಿಸಿದರೆ ನಿನಗೆ ಮರಣ ನಿಶ್ಚಿತ. ಇದನ್ನು ಮರೆಯಬೇಡ. ನನಗೆ ಮರಣ, ನನಗೆ ಮರಣ. ಸರ್ವರಾಳುವ ಧರಣಿಯು ಮಾತೆಯು ಸ್ತ್ರೀ, ಒರಿಯುವ ನದಿ ಸಾಗರಗಳ ಸ್ತ್ರೀ, ಅಯ್ಯೋ ನಿಧಿ ಆಕಾಶವಾಣಿಯು ಸ್ತ್ರೀ. ಇಂಥ ಸ್ತ್ರೀ ಸ್ವರೂಪಿಣಿಯರಿಂದ ಮರಣ ಅಸಂಭವ ಅಸಂಭವ. ಇನ್ನು ಈ ದೂರ ಧೀರೋ ರಾಣ ಪ್ರಚಂಡ ಬಂಡರ ಬಂಡ ದೌರ್ದಂಡ ಪ್ರಚಂಡ ಏಕೌಂಡ್ಲಿಗೆ ನನ್ನ ಕೆಣಕ್ಕೆ ಉಳಿವರುಂಟ. ನಾನಲ್ಲವೇ ಈ ದಾರುಣಿಯಳು ಧನ್ಯ, ನಾನಲ್ಲವೇ ಈ ದಾರುಣಿಯಳು ಧನ್ಯ. ಮರಣವು ಸಂಭವಿಸದ ಹಾಗೆ, ಮರಣವು ಸಂಭವಿಸದ ಹಾಗೆ ಕರುಣ ಸಾಗರನು ಹರಸಿಹನು. ಗದೆಯನ್ನು ಗಗನ ಕೆಸೆದು ಕ್ರಿಸ್ತನ ಮತವನ್ನು ಸದೆಪಡಿಯಲ್, ಗದೆಯನ್ನು ಗಗನ ಕೆಸೆದು ಕೃಷ್ಣನ ಮತವನ್ನು ಸದೆಪಡಿಯಲ್. ಇದೀಗ ಒದಗಿದ ಶುಭ ಸಮಯ, ಇದೀಗ ಒದಗಿದ ಶುಭ ಸಮಯ. ನಾನಲ್ಲವೇ ಈ ದಾರುಣಿಯಳು ಧನ್ಯ. ತೆರೆದೊಡೆಯ ಉರಿಗಣ್ಣಂ ಕೃಷ್ಣನ ಭಕ್ತರು ಸುಳದಿಹರೆ. ಮಾಯಾವಿ
ತೆರೆದೊಡೆಯ ಉರಿಗಣ್ಣಂ ಕೃಷ್ಣನ ಭಕ್ತರು ಸುಡದಿಹರೆ ಕದೆಯ ಬಿಚ್ಚಿ ಭೂಮಿ ಕಾಣಿಸಿದೊಡೆ ಕೆರೆ ಪರ್ವತಗಳು ಉರುಳುವವು ಕದೆಯ ಬಿಚ್ಚಿ ಭೂಮಿ ಕಾಣಿಸಿದೊಡೆ ಕೆರೆ ಪರ್ವತಗಳು ಉರುಳುವವು ಪಾದದಿಂದ ಪೃಥ್ವಿಯನ್ನು ಮೆಟ್ಟಲು ಪಾದದಿಂದ ಪೃಥ್ವಿಯನ್ನು ಮೆಟ್ಟಲು ಭೂಮಿ ಆಕಾಶ ಗಡಗಡ ನಡುಗಲು ಪಾದದಿಂದ ಪೃಥ್ವಿಯನ್ನು ಮೆಟ್ಟಲು ಭೂಮಿ ಆಕಾಶ ಗಡಗಡ ನಡುಗಲು ನಾನಲ್ಲವೇ ಈ ದಾರುಣಿಯಳು ಧನ್ಯ ನಾನಲ್ಲವೇ ಈ ದಾರುಣಿಯಳು ಧನ್ಯ ನಾನಲ್ಲವೇ ಈ ದಾರುಣಿಯಳು ಧನ್ಯ ಎಲ್ಲ ಕೊಲ್ಲ